ಟಾಪ್ ಲೋಡ್ ವಾಷಿಂಗ್ ಮಿಷಿನ್, ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಡಿಫ್ರೆನ್ಸ್ ಬಂದು, ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ತೊಗೊಳೋದ್ರಿಂದ ಏನು ಬೆನಿಫಿಟ್ಸ್ ಅಂದ್ರೆಗಿನ ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ತುಂಬ ವಾಟ್ರ್ ಜಾಸ್ತಿ ತೊಗೊಳುತ್ತೆ ಕಂಪೇರ್ ಟು ಫ್ರಂಟ್ ಲೋಡ್ ತುಂಬ ವಾಟ್ರ್ ಕಡಿಮೆ ತೊಗೊಳುತ್ತೆ ನಮಗೆ. ಮತ್ತು ಟೈಮ್ ಕೂಡ ತುಂಬ ಕಡಿಮೆ ತೊಗೊಳುತ್ತೆ, ವಾಷಿಂಗ್ ಟೈಮು ಜಾಸ್ತಿ ತಗೊಳಂಗಿಲ್ಲ ಫ್ರಂಟ್ ಲೋಡು. ಇನ್ನು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ವಾಷಿಂಗ್ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿರುತ್ತೆ, ಯಾಕೆಂದರೆ ಇದು ತಂಬಲ್ ವಾಶ್ ಟೆಕ್ನಾಲಜಿ ಇರೋದ್ರಿಂದ ಹಾಟ್ ವಾಟ್ರದಿಂದ ವಾಶ್ ಆಗುತ್ತೆ ಮತ್ತು ಸ್ಟೀಮ್ ಆಪ್ಷನ್ಸ್ ಕೂಡ ಬರುತ್ತೆ. ಬಟ್ ನೀವು ಅದೇ ಟಾಪ್ ಲೋಡ್ ಆದರೆ ಪ್ರೈಸ್ ವೈಸ್ ನಿಮಗೆ ತುಂಬ ಕಡಿಮೆಯಲ್ಲಿ ಬೇಕಂದರೆ ಟಾಪ್ ಲೋಡ್ ಹೋಗ್ಬೋದು. ಮತ್ತು ಮನೇಲಿ ಏನಾದರೂ ಏಜ್ಡ್ ಪರ್ಸನ್ ಇದ್ದರೆ ನಿಂತ್ಕೊಂಡು ವಾಶ್ ಮಾಡೋದಕ್ಕೆ ಬೇಕಾದರೆ ಟಾಪ್ ಲೋಡ್ ಹೋಗ್ಬೋದು. ಇವು ಮೇಜರ್ ಡಿಫ್ರೆನ್ಸು. ಪ್ರೈಸ್ ವೈಸ್ ಕೂಡ ನಿಮಗೆ ಟಾಪ್ ಲೋಡ್ ಪ್ರೈಸ್ ತುಂಬ ಕಡಿಮೆಯಲ್ಲಿ ಬರುತ್ತೆ, 15,000 ಸ್ಟಾರ್ಟು. ಅದೇ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಮಿನಿಮಮ್ 25-30,000 ಸ್ಟಾರ್ಟ್ ಆಗುತ್ತೆ.